ಸುಲಭದಲ್ಲಿ ಓಪನ್ ಮಾಡಲಿಕ್ಕೆ ಆಗೋದಿಲ್ಲ. ಹೆಚ್ಚಾಗಿ ಅದು ಸ್ವಲ್ಪ ಹಳತ್ತಂತ ಆಗುವಾಗ ಮತ್ತೆ ಗಟ್ಟಿಯಾಗಿರ್ತದೆ. ಅದಕ್ಕೆ ಇಂಥದ್ದೊಂದು ಸ್ವಲ್ಪ ಗಟ್ಟಿಯ ಆಯುಧದಾಗಿರೋದು ಬೇಕಾಗ್ತದೆ. ಒಂದು ಕಬ್ಬಿಣದ ಪೀಸ, ಇಲ್ಲದಿದ್ದರೆ ಕತ್ತಿ, ಸ್ವಲ್ಪ ಹರಿತ ಕಡಿಮೆ ಇದ್ದರೆ ಒಳ್ಳೆಯದು. ಇದನ್ನು ತೆಗೆಯುವಾಗ ಕೈಗೆ ತಾಗೋದಕ್ಕೆಲ್ಲ ಒಳ್ಳೆಯದಾಗ್ತದೆ. ಇದು ಹೀಗೆ ತೆಗೆಯುವಾಗ ನಾವು ಒಂದು ಗಮನದಲ್ಲಿ ಇಟ್ಟುಕೊಳ್ಬೇಕು. ಎಂಥದ್ದಂದರೆ ರಾಣಿ ಹೆಚ್ಚಾಗಿ ಮೇಲೆ ಇರ್ತದೆ ಇದರಲ್ಲಿ. ಅದು ರಾಣಿ ಎಲ್ಲಿ ಉಂಟು ಹೇಳಿದ್ರೆ ರಪ್ಪ ನೋಡಬೇಕಾಗ್ತದೆ. ಅಂದರೆ ಎಳೆಯ ಮೊಟ್ಟೆ ಇರುವ ಜಾಗದಲ್ಲಿ ಹೆಚ್ಚಾಗಿ ರಾಣಿ ಇರ್ತದೆ. ಈಗ ನಾವು ಇಷ್ಟೊತ್ತು ಬಡಿಯುವಾಗ ಅದು ಎಲ್ಲಿಯೋ ಅಡಗಿ ಕೂತ್ಕೊಂಡಿರ್ಬೋದು. ಆದ ಕಾರಣ ನಮಗೀಗ ಸುಲಭದಲ್ಲಿ ರಾಣಿ ಸಿಗ್ಲಿಕ್ಕಿಲ್ಲ. ಇದು ಎಳೆಯ ಮೊಟ್ಟೆ, ಈಗ ಇಲ್ಲಿ ರಾಣಿ ಇಲ್ಲಿ ಖಂಡಿತ ಅಲ್ಲ. ಇದು ರಾಣಿ ಸುಲಭದಲ್ಲಿ ಹಿಡಲಿಕ್ಕೆ ಆಗುವಂಥದ್ದು. ಇದು ಈಗ ನಮ್ಮ ಏರ್ಪಾಡೆಲ್ಲ ಆಗುವಾಗ ಅದು ಒಳಗೆ ಹೋದರೆ ಅದರಲ್ಲಿ ತಪ್ಪಿಸಿಕೊಂಡಿತು. ಇದು ನಮಗೆ ರಾಣಿ ನೋಡಿ ಸುಲಭದಲ್ಲಿ ಸಿಕ್ಕಿದಾಗ ಆಯ್ತು. ಈಗ ಇನ್ನು ದೊಡ್ಡ ಕಷ್ಟದ ಕೆಲಸ ಅಂತೇಳಿ ಇಲ್ಲ, ರಾಣಿ ಹುಡುಕೋ ಒಂದು ಇದಿಲ್ಲ. ಈಗ ರಾಣಿ ಇಲ್ಲಿ ಬಂದಾಯ್ತಲ್ಲ, ಇದನ್ನು ನಾವು ಬೇರೆ ಸಪರೇಟ್ ಇಟ್ಟುಕೊಳ್ಬೇಕು. ಇದಕ್ಕೆ ಪೆಟ್ಟಾಗಬಾರ್ದು ರಾಣಿಗೆ. ಈ ರಾಣಿ ಹೇಳಿದರೆ ಅಷ್ಟು ಇದು ಹೊಸ ಬಾಕ್ಸ್ ಅಂತ ಹೇಳಿ ಆಗುವಾಗ ಎಂತ ಆಗ್ತಾ ಹೇಳಿದರೆ ರಾಣಿ ಇದರಿಂದ ಹೊರಗೆ ಹತ್ತಿ ಹೋಗುವ ಚಾನ್ಸ್ ಇರ್ತದೆ. ಇದನ್ನು ಆದಷ್ಟು ಜಾಗ್ರತೆ ನೋಡಿಕೊಂಡು ಇರಬೇಕು ಆವಾಗ. ಇನ್ನು ಇದು ಹೊಸ ಪೆಟ್ಟಿಗೆ ಅಲ್ವಾ, ಅದಕ್ಕೆ ಬೇಕಾದ ಮರಣ ಎಲ್ಲ ಉಜ್ಜಿ ಕೊಡಬೇಕು ನಾವು ಅದಕ್ಕೆ ಅಲ್ಲಿ ಬೇಕಾದಲ್ಲಿಗೆ ಅದು ಬಂದು ಮಾಡಿಕೊಳ್ಳಿಕ್ಕೆಲ್ಲ ಅದೇ ಮಾಡಿಕೊಳ್ತದೆ. ಇದು ಅಂತ ಕೇಳಿದ್ರೆ ಅವುಗಳಿಗೆ ಬೇಕಾದ ಮೇಣ ಸಂಗ್ರಹ ಶುರುವಿಗೆ ಆಗೋದಿಲ್ಲ. ಇವುಗಳು ಈ ಪೆಟ್ಟಿಗೆಯಲ್ಲಿ ಬಂದು ಕೆಲಸ ಮಾಡಲಿಕ್ಕೆ ಶುರು ಮಾಡಬೇಕಷ್ಟೇ. ಆದ ಕಾರಣ ನಾವು ಹೀಗೆ ಕೊಡೋದು. ಇನ್ನು ಇವುಗಳ ಎಂಟ್ರೆನ್ಸನ್ನು ನಾವೇ ಅಲ್ಲಿಟ್ಟು ಕೂಡ ಸ್ವಲ್ಪ ಮೇಣವನ್ನು ಉಜ್ಜಿ ಕೊಡಬೇಕೀಗ. ಅಷ್ಟಾಗುವಾಗ ಇದು ಅವರ ಗೂಡು ಅಂತ ಹೇಳೋದು ಹೊರಗಿನ ಹುಳಗಳಿಗೆ ಏನು ತೊಂದರೆ ಇಲ್ಲ ಅಂತ ಹೇಳೋ ಒಂದು ಅನುಭವ ಆಗ್ತದೆ. ಹೀಗೆ ಕೊಟ್ಟರೆ ಅವುಗಳಿಗೆ ಬೇಕಾದ ಮರಣ ಆಯ್ತು. ಇದರಲ್ಲಿ ಈ ಗೂಡಿನ ಪ್ರೊಟೆಕ್ಷನಿಗೆ ಬೇಕಾದಷ್ಟು ಮರಣ ಶುರುವಿನ ಹಂತದಲ್ಲಿ ಅಲ್ಲಿ ಕೊಟ್ಟುಕೊಳ್ಳೋದು. ಬಿಳಿ ಕಲರ್ ಇರೋದೆಲ್ಲ ಮರಿಗಳ ಇವುಗಳು, ಅದೆಲ್ಲ ಮರಿಗಳು ಹಾರಲಿಕ್ಕೆ ಇನ್ನೂ ಆಗ್ಬೇಕಷ್ಟೇ. ಇಲ್ಲಿ ಮರಳೆಲ್ಲ ಉಜ್ಜುತ್ತಾ ಇರುವಾಗ ಒಂದು ಕಡೆ ಗಮನ ನಮಗೆ ಇದ್ರಲ್ಲೂ ಬೇಕು, ರಾಣಿಯಲ್ಲಿ ಆದ್ರೂ ಹೊರಗೆ ಹತ್ತಿ ಹಾರಿ ಬೀಳದಾಗೆ. ರಾಣಿ ಹಾರಿಕೊಂಡು ಹೋಗುದಿಲ್ಲ, ರಾಣಿ ಹಾರುದಿಲ್ಲ. ಇದೀಗ ಮೊಟ್ಟೆ ಇಡ್ಲಿಕ್ಕೆ ಶುರು ಮಾಡಿದ ರಾಣಿ ಅದಕ್ಕೆ ಇನ್ನು ಹಾರಾಡ್ಲಿಕ್ಕೆ ಬರೋದಿಲ್ಲ. ಆದ್ರೆ ಇಲ್ಲಿ ಈಗ ಬದಿಯಲ್ಲಿ ಹತ್ತಿ ಕೆಳಗೆ ಬಿದ್ದೋಗೋದು. ಬಿದ್ದೋಗುವಾಗ ಅಲ್ಲಿ ಇರುವೆಗಳೆಲ್ಲ ಎಷ್ಟು ಇರ್ತದೆ ಕಾದುಗಳು, ಅದು ತಿಂದು ಹಾಳು ಮಾಡಿಬಿಡ್ತದೆ. ಹಾಗೆ ಸ್ವಲ್ಪ ಹೊತ್ತು ನಮ್ಮ ಇದರಲ್ಲಿ ಇನ್ನು ರಾಣಿ ಕೋಶ ಉಂಟಂತೇಳಿ ಎಲ್ಲ ಹುಡುಕಲ್ಲಿವರೆಗೆ ಇದನ್ನು ಹೀಗೆ ಮುಚ್ಚಿಡುದು. ಈಗ ರಾಣಿಗೆ ಅಲ್ಲಿ ಕತ್ತಲೆ ಆದ ಕಾರಣ ಅದು ಅಲ್ಲೇ ಇರ್ತದೆ, ಹೆಚ್ಚು ಆ್ಯಕ್ಟಿವ್ ಆಗಿರೋದಿಲ್ಲ, ಅದರ ಒಳಗೆ ಇರ್ತದೆ. ಇನ್ನು ಇದರಲ್ಲಿ ನಾವು ರಾಣಿ ಕೋಶ ನೋಡ್ಬೇಕು. ಈಗ ಬೆಳೆದ ರಾಣಿ ಕೋಶ ಇದ್ದರೆ ಈ ಭಾಗದಲ್ಲಿ ಇದು ಬೆಳೆದ ಮೊಟ್ಟೆಗಳು. ಇದು ಈಗ ಇದು ಎಳೆ ಮೊಟ್ಟೆ ಬ್ರೌನ್ ಕಲರ್ಲುಂಟು, ಅದರಿಂದ ಸ್ವಲ್ಪ ಬೆಳೆದದ್ದು ಸ್ವಲ್ಪ ಬಿಳಿ ಕಲರ್ಲಿ ಉಂಟು, ಅದರಿಂದಲೂ ಸ್ವಲ್ಪ ಬೆಳೆದದ್ದು. ಈಗ ಇದು ಹುಳಗಳು ಹೊರಗೆ ಬರಲಿಕ್ಕೆ ಆದಂಥ ಮೊಟ್ಟೆಗಳಿದು. ಇದು ಅಂದರೆ ಸ್ವಲ್ಪ ಕಪ್ಪು ಬಣ್ಣಕ್ಕೆ ತಿರುಗಿದೆ, ಹುಳಗಳ ಒಳಗೆ ಕಾಣುವಾಗಿದೆ. ಇದನ್ನು ಓಪನ್ ಆಗ್ಲಿಕ್ಕೆ ಇರುವುದು ಈಗ ಬೇಗ ಇನ್ನು ಓಪನ್ ಆಗುವಂಥದ್ದು. ಈ ಹಂತದಿಂದ ಹಿಡಿದು ಈ ಹಂತಕ್ಕೆ ಬರಬೇಕಾದ್ರೆ ಇದಕ್ಕೆ 50 ದಿವಸ 55 ದಿವಸ ಬೇಕಾಗ್ತದೆ. ಇದು ಇದೀಗ ಮೊಟ್ಟೆ ಇಡ್ಲಿಕ್ಕೆ ಆಗುವಂಥ ಸೆಲ್ಗಳಿದು, ಕೋಶಗಳು. ಇದೀಗ ಮೊಟ್ಟೆ ಇಡ್ಲಿಕ್ಕೆ ಆಗಲಿಲ್ಲ. ಮೊಟ್ಟೆ ಇಡ್ಲಿಕ್ಕೆ ಆಗಬೇಕಾದ್ರೆ ನೋಡಿ ಇಷ್ಟು ಮುಚ್ಚಿರ್ತದೆ. ಇನ್ನು ಇದಕ್ಕೆ ಬೇಕಾದ ಆಹಾರಗಳನ್ನೆಲ್ಲ ಇದರೊಳಗೆ ಹಾಕಿಕೊಳ್ತದೆ ಮೊದಲು ಇದು ಈಚೆ ಕೆಲಸಗಾರ ಹುಳಗಳು. ಆಮೇಲೆ ರಾಣಿ ಬಂದು ಮೊಟ್ಟೆ ಇಡ್ತದೆ. ಇದರಲ್ಲಿ ರಾಣಿ ಬಂದು ಮೊಟ್ಟೆ ಇಟ್ಟು 2-3 ಗಂಟೆ ಹೊತ್ತಲ್ಲಿ ಇದನ್ನು ಫುಲ್ ಬಂದ್ ಮಾಡಿ ಇರ್ತದೆ. ಅದು ಕೋಶಾವಸ್ಥೆಗೆ ಹೋಯ್ತು. ಮತ್ತೆ ಅವುಗಳ ಅದರಲ್ಲಿ ಅದೇ ಆಹಾರ ಅದಕ್ಕೆ ಅದರೊಳಗಿರುವ ಹುಳಕ್ಕೆ. ಅಲ್ಲಿಂದ 55 ದಿವಸ ಆಗ್ತದೆ ಇದು ಹೊರಗೆ ಬರಲಿಕ್ಕೆ. ಇನ್ನು ಇದರಲ್ಲಿ ನಾವು ರಾಣಿ ಕೋಶ ಉಂಟಾ ಅಂತೇಳಿ ಒಂದು ಹುಡುಕಬೇಕು.